ರಾಧಿಕಾ ಕುಮಾರಸ್ವಾಮಿ ಸ್ಯಾಂಡಲ್ವುಡ್ನಲ್ಲಿ ಮೊದಲಿನಷ್ಟು ಬ್ಯುಸಿ ಇಲ್ಲವಾದರೂ ಕೆಲವೊಂದು ಸಿನಿಮಾಗಳಲ್ಲಿ ಅವರು ನಟಿಸ್ತಾ ಇದ್ದಾರೆ. ರವಿಚಂದ್ರನ್ ಅವರ ಜೊತೆ ರಾಜೇಂದ್ರ ಪೊನ್ನಪ್ಪ ಸಿನಿಮಾದಲ್ಲಿ ರಾಧಿಕಾ ಕುಮಾರಸ್ವಾಮಿ ರವಿಚಂದ್ರನ್ ಅವರಿಗೆ ಜೋಡಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಜೊತೆಯಲ್ಲಿ ಇದು ಅವರ ಮೂರನೇ ಸಿನಿಮಾ ಆಗಿದೆ. ರಾಜೇಂದ್ರ ಪೊನ್ನಪ್ಪ ಸಿನಿಮಾದಲ್ಲಿ ರವಿಚಂದ್ರನ್ ಲಾಯರ್ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ ಅನ್ನೋದು ಈ ಹಿಂದೆ ರಿಲೀಸ್ ಆದಂತಹ ಪೋಸ್ಟರ್ಗಳಿಂದ ಗೊತ್ತಾಗಿದೆ. ಸದ್ಯ ಸಿನಿಮಾದಲ್ಲಿನ ರವಿಚಂದ್ರನ್ ಕ್ರೇಜಿ ಲುಕ್ ಮಾತ್ರ ರಿವೀಲ್ ಆಗಿದೆ. ನಂತರ ಕೆಲವು ಸಿನಿಮಾ ಶೂಟಿಂಗ್ ಸೀಕ್ವೆಲ್ಗಳಲ್ಲಿ ರಾಧಿಕಾ ಕುಮಾರಸ್ವಾಮಿ ಕಾಣಿಸಿಕೊಂಡಿದ್ರು. ಆದರೆ ರಾಧಿಕಾ ಸಿನಿಮಾದಲ್ಲಿ ಯಾವ ಪಾತ್ರ ನಿರ್ವಹಿಸುತ್ತಿದ್ದಾರೆ ಅನ್ನೋದು ಎಲ್ಲಿಯೂ ಸಹ ರಿವೀಲ್ ಆಗಿರಲಿಲ್ಲ. ಆದರೆ ಈಗ ಸಿನಿಮಾದಲ್ಲಿ ರಾಧಿಕಾ ಪಾತ್ರವೇನು ಅನ್ನೋದು ಗೊತ್ತಾಗಿದೆ. ಎಸ್, ಸಿನಿಮಾದಲ್ಲಿ ರಾಧಿಕಾ ಕುಮಾರಸ್ವಾಮಿ ಕಥಕ್ ನೃತ್ಯಗಾರ್ತಿಯಾಗಿ ಕಾಣಿಸಿಕೊಂಡಿದ್ದಾರಂತೆ. ಸಾಂಪ್ರದಾಯಿಕವಾಗಿ ಎಲ್ಲಿಯೂ ಡಾನ್ಸ್ ಕಲಿಯದ ರಾಧಿಕಾ ಈ ಸಿನಿಮಾಗಾಗಿ ಕಥಕ್ ಡಾನ್ಸ್ ಶೈಲಿಯನ್ನ ಕಲಿತಿದ್ದಾರಂತೆ. ಇನ್ನು ಈ ಸಿನಿಮಾದಲ್ಲಿ ರವಿಚಂದ್ರನ್ಗೆ ಜೋಡಿಯಾಗಿ ಕಾಣಿಸಿಕೊಳ್ತಿರೋ ರಾಧಿಕಾ ಕುಮಾರಸ್ವಾಮಿ ತುಂಬಾ ಹೋಮ್ಲಿಯಾಗಿ ಕಾಣಿಸಿಕೊಳ್ಳಲಿದ್ದಾರಂತೆ. ಹಟವಾದಿ ಸಿನಿಮಾ ನೋಡಿದ ಎಲ್ಲರಿಗೂ ರಾಧಿಕಾ ಕುಮಾರಸ್ವಾಮಿ ಅವರನ್ನ ಮತ್ತೆ ರಾಜೇಂದ್ರ ಪೊನ್ನಪ್ಪ ಸಿನಿಮಾದಲ್ಲಿ ನೋಡುವುದು ಸಂತಸದ ವಿಷಯವಾಗಿದೆ. ಆದರೆ ಹಟವಾದಿ ಸಿನಿಮಾದಲ್ಲಿ ರಾಧಿಕಾ ಅವರನ್ನ ಸಿಕ್ಕಾಪಟ್ಟೆ ಗ್ಲಾಮ್ ಲುಕ್ ಅಲ್ಲಿ ನೋಡಿದ್ರು. ಇನ್ನು ಈ ಸಿನಿಮಾದಲ್ಲೂ ರಾಧಿಕಾ ಅಷ್ಟೇ ಗ್ಲಾಮರಸ್ ಆಗಿ ಕಾಣಿಸಿಕೊಳ್ತಾರಾ ಅನ್ನೋ ಪ್ರಶ್ನೆ ಎಲ್ಲ ಅಭಿಮಾನಿಗಳಲ್ಲಿ ಸಹಜವಾಗಿ ಮೂಡುತ್ತೆ. ಆದರೆ ಈ ಸಿನಿಮಾದಲ್ಲೂ ಸಹ ರಾಧಿಕಾ ಕುಮಾರಸ್ವಾಮಿ ಆ ಸಿನಿಮಾಗಿಂತ ಹೆಚ್ಚು ಗ್ಲಾಮರಸ್ ಆಗಿ ಕಾಣಿಸಿಕೊಳ್ತಿದ್ದಾರಂತೆ. ಆದರೆ ಇಲ್ಲಿ ಯಾವುದೇ ರೀತಿಯ ಎಕ್ಸ್ಪೋಸ್ ಮಾಡುವಂತೆ ಸೀರೆಯಲ್ಲೇ ಸಿಕ್ಕಾಪಟ್ಟೆ ಗ್ಲಾಮರಸ್ ಆಗಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಈ ವಿಚಾರವನ್ನ ರಾಧಿಕಾ ಅವರು ಮಾತನಾಡಿದ್ದು, ಸೀರೆಯಲ್ಲೇ ನನ್ನನ್ನ ತುಂಬಾ ಗ್ಲಾಮರಸ್ ಆಗಿ ರವಿಚಂದ್ರನ್ ಅವರು ತೋರಿಸಿದ್ದಾರೆ ಅಂತ ಹೇಳಿದ್ದಾರೆ. ಸಿನಿಮಾದ 10 ದಿನಗಳ ಶೂಟಿಂಗ್ ಬಾಕಿ ಇದೆ. ಇನ್ನು ಸಿನಿಮಾ ರಿಲೀಸ್ ಆದ್ಮೇಲೆ ಜನರು ತಮ್ಮ ಪಾತ್ರವನ್ನ ಹೊಸ ರೂಪದಲ್ಲಿ ನೋಡಿ ಎಂಜಾಯ್ ಮಾಡಿ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ರಾಧಿಕಾ ಕುಮಾರಸ್ವಾಮಿ ಅವರಿಗೆ ಇದೆ.